ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ದಿನ ಹುಟ್ಟಿದ ಹಬ್ಬ ಆಚರಿಸ್ಕೊಳ್ತಾ ಇರೋ ಪ್ರತಿಯೊಬ್ಬರಿಗೂ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಇವತ್ತು ತಾರೀಕು 20 ನವೆಂಬರ್ 2024 ಬುಧವಾರ, ದಕ್ಷಿಣಾಯನ ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ಪಂಚಮಿ ತಿಥಿ, ಪುನರ್ವಸು ನಕ್ಷತ್ರ, ಶುಭಯೋಗ, ತೈತುಲ ಕರ್ಣ. ಈಗ ಎಂದಿನಂತೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಹೇಗಿದೆ ಅಂತ ಚುಟುಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೇಷರಾಶಿಯ ವೀಕ್ಷಕರು ಅತ್ಯಂತ ಆತ್ಮವಿಶ್ವಾಸದಿಂದ ಚುರುಕುಗತಿಯಿಂದ ನಿಮ್ಮ ಕೆಲಸಗಳನ್ನು ಇವತ್ತು ಮಾಡ್ಕೊಳ್ತೀರಿ. ಗೃಹಿಣಿಯರು ಮನೆ ಕೆಲಸಗಳ ಜೊತೆಗೆ ಆದಾಯ ಹೆಚ್ಚಿಸುವಂತಹ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತೀರಿ. ವೃಷಭ ರಾಶಿಯವರಿಗೆ ಧನಲಾಭವಿದೆ, ವಸ್ತ್ರ ಲಾಭವಿದೆ. ನೀವು ಬಯಸಿದಂತಹ ವಸ್ತುಗಳನ್ನೆಲ್ಲ ಖರೀದಿ ಮಾಡ್ತೀರಿ. ಒಟ್ಟಾರೆ ಮನೆಯಲ್ಲಿ ಮನಸ್ಸಲ್ಲಿ ಸಂತೋಷ ತುಂಬಿ ತುಳುಕತ್ತೆ. ಮಿಥುನ ರಾಶಿಯವರು ಇವತ್ತು ಯಾವುದಾದ್ರೂ ಹೊಸ ಕೆಲಸಗಳನ್ನು ಆರಂಭಿಸುವ ಮೊದಲು ಎದುರಾಗಬಹುದಾದ ಅಡೆತಡೆಗಳ ಬಗ್ಗೆ ಜಾಗ್ರತೆ ವಹಿಸಿ. ಧನ ನಷ್ಟವಾಗುವ ಸಾಧ್ಯತೆಗಳಿವೆ, ಜೋಪಾನ. ಕಟಕ ರಾಶಿಯವರು ಇವತ್ತು ಒಂದಲ್ಲ ಒಂದು ವಿಚಾರಕ್ಕೆ ಭಾವೋದ್ವೇಗಕ್ಕೆ ಒಳಗಾಗ್ತೀರಿ. ನೋವು ಸಂಕಟದ ಜೊತೆಗೆ ಮಾನಸಿಕವಾಗಿ ದೈಹಿಕವಾಗಿ ರೋಗದಿಂದ ನರಳುತ್ತೀರಿ. ಸಿಂಹರಾಶಿಯವರು ಖರ್ಚಿನ ಬಗ್ಗೆ ನಿಗಾ ವಹಿಸಬೇಕು. ಕುಟುಂಬ ಸದಸ್ಯರ ಜೊತೆಗೆ ಅಥವಾ ಸಹೋದ್ಯೋಗಿಗಳ ಜೊತೆಗೆ ವ್ಯವಹಾರ ಮಾಡುವಾಗ ವ್ಯವಧಾನವಿರಲಿ. ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕವಾಗಿದೆ. ಧನಲಾಭ ಇದೆ. ಯಾರಿಗಾದರೂ ಸಾಲ ಕೊಟ್ಟಿದ್ರೆ ವಾಪಸ್ ತಂದುಕೊಡ್ತಾರೆ. ಇನ್ನು ಸ್ನೇಹಿತರ ಜೊತೆಗೆ ಆರಾಮವಾಗಿ ಕಾಲವನ್ನು ಕಳಿತೀರಿ. ತುಲಾರಾಶಿಯವರು ಈಗಾಗಲೇ ಸಂಕಲ್ಪಿಸಿಕೊಂಡಿರ್ತಕ್ಕಂತಹ ಕಾರ್ಯಗಳನ್ನು ಪೂರ್ಣಗೊಳಿಸೋದಕ್ಕೆ ಪ್ರಯತ್ನ ಪಡ್ತೀರಿ. ಯಶಸ್ಸು ನಿಮ್ಮ ಪಾಲಿಗಿದೆ. ವೃಶ್ಚಿಕ ರಾಶಿಯವರು ಮನೆ ಕೆಲಸ ಅಥವಾ ಕಚೇರಿಯ ಕೆಲಸ ಸಕಾಲದಲ್ಲಿ ಪೂರ್ಣಗೊಳ್ಳದೆ ಉದ್ವೇಗಕ್ಕೆ ಒಳಗಾಗ್ತೀರಿ. ಹೀಗಾಗಿ ಎಚ್ಚರ ವಹಿಸಿ ಕೆಲಸದ ಕಡೆ ಗಮನ ಕೊಡಿ. ಉದರ ರೋಗ ಬಾಧಿಸೋ ಸಾಧ್ಯತೆ ಇದೆ. ಇನ್ನು ಈ ರಾಶಿಯ ಅಪರಾಧಿಗಳಿಗೆ ಬಂಧನ ಭೀತಿ ಕೂಡ ಇದೆ. ಧನುಸು ರಾಶಿಯವರಿಗೆ ಇವತ್ತು ಶತ್ರುಬಾಧೆ ಇದೆ. ಸೇವಿಸಿದ ಆಹಾರ ವಿಷವಾಗ್ತಕ್ಕಂತಹ ಸಾಧ್ಯತೆ ಇದೆ. ಅಂದರೆ ಫುಡ್ ಪಾಯ್ಸನ್ ಆಗೋ ಸಾಧ್ಯತೆ ಇದೆ, ಜೋಪಾನ. ಮಕರ ರಾಶಿಯವರಿಗೆ ಈ ದಿನ ಶುಭವಾಗಿದೆ. 3 ದಿನಗಳಿಂದ ನಿದ್ದೆ ಇಲ್ಲದೆ ಒದ್ದಾಡ್ತಿದ್ದವರಿಗೆ ಇವತ್ತು ಒಳ್ಳೆ ನಿದ್ದೆ ಬರುತ್ತೆ. ಕುಂಭರಾಶಿಯವರಿಗೆ ಈ ದಿನ ಧನಲಾಭವಿದೆ. ಶತ್ರುಪೀಡೆ ನಿವಾರಣೆ ಆಗುತ್ತೆ. ಸುಖ ಸಮೃದ್ಧಿಯ ದಿನ ನಿಮ್ಮ ಪಾಲಿಗಿದೆ. ಮೀನರಾಶಿಯವರು ಮಾನಸಿಕವಾಗಿ ಸಾಕಷ್ಟು ದುಃಖವನ್ನು ಅನುಭವಿಸ್ತೀರಿ. ಸಣ್ಣ ಪುಟ್ಟ ರೋಗಬಾಧೆಗಳು ಇವೆ. ಶೋಕದಿಂದ ದೂರವಿರಲು ಧ್ಯಾನ ಪ್ರಾಣಾಯಾಮಗಳನ್ನು ಮಾಡಿಕೊಳ್ಳೋದು ಅತ್ಯಗತ್ಯ. ವೀಕ್ಷಕರೇ, ಇದಾಗಿತ್ತು ಇಂದಿನ ರಾಶಿ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವಂ ಸನ್ಮಂಗಲಾನಿ ಭವಂತು.